ಈ ಸದನದಲ್ಲಿ ನಾನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಅದರ ಜೊತೆಯಲ್ಲಿ ನನ್ನ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಜನತೆ ಕೂಡ ತಮ್ಮ ಮೂಲಕ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೀನಿ. ಮಾನ್ಯ ಅಧ್ಯಕ್ಷರೇ, ಈ ಸರ್ಕಾರಕ್ಕೆ ಶಿಕ್ಷಣದ ಬಗ್ಗೆ ಭಾಳಷ್ಟು ನಿರ್ಲಕ್ಷ್ಯ ಮಾಡ್ತಾ ಇದೆ. ಇವತ್ತು ಎಜುಕೇಷನ್ ಬಗ್ಗೆ ಒಂದು ವಿಷನ್ ಇಲ್ಲ. ಈ ಬಜೆಟ್ ಬುಕ್ಕಲ್ಲಿ 9 ಪ್ರಯಾರಿಟಿಗಳನ್ನು ತೋರಿಸಿದ್ದಾರೆ, ಅದರಲ್ಲಿ ಎಜುಕೇಷನ್ ಬಗ್ಗೆ ಏನೂ ಹೇಳಿಲ್ಲ. ಈಗ ಹಿಂದೆ UPA ಸರ್ಕಾರ ಇದ್ದ ಹೊತ್ತಿನಲ್ಲಿ ಶಿಕ್ಷಣವನ್ನು ಮೂಲಭೂತ ಹಕ್ಕು ಅಂತೇಳಿ ಇವತ್ತು ಘೋಷಣೆ ಮಾಡಿ RTI ಆ್ಯಕ್ಟನ್ನು ಜಾರಿಗೆ ತಂದಿತ್ತು. ಆ RTI ಆ್ಯಕ್ಟ್ ಜಾರಿಗೆ ತರಬೇಕಾದ್ರೆ ಶಿಕ್ಷಣಕ್ಕೆ ಯಾವ್ಯಾವ ಮೂಲಭೂತ ಸೌಕರ್ಯಗಳು ಇರಬೇಕನ್ನೋದನ್ನು ಕೂಡ ಆ ಆ್ಯಕ್ಟಲ್ಲಿ ಕೂಡ ಹೇಳಿದರು. ಆದರೆ ಇವತ್ತು ಗೌರ್ಮೆಂಟ್ ಆಫ್ ಇಂಡಿಯಾ ಸರ್ವೆ ಪ್ರಕಾರ RTI ಕಂಪ್ಲೇಂಟ್ಸ್ ರಿಪೋರ್ಟಲ್ಲಿ ಇವತ್ತು ಕೇವಲ 25% ಶಾಲೆಗಳಿಗೆ ಮಾತ್ರ ಇವತ್ತು ಮೂಲ ಸೌಕರ್ಯಗಳಿದಾವೆ. ಇನ್ನು 75% ಸ್ಕೂಲ್ಗಳಿಗೆ ಮೂಲ ಸೌಕರ್ಯಗಳು, ಬೇಸಿಕ್ ಫೆಸಿಲಿಟೀಸ್ ಕೂಡ ಇವತ್ತು ಸರ್ಕಾರ ಕೊಡೋಕ್ಕಾಗಿಲ್ಲ ಅನ್ನೋದು ಕೂಡ ಇವತ್ತು ಗೌರ್ಮೆಂಟ್ ಆಫ್ ಇಂಡಿಯಾ ಸರ್ವೇದರಲ್ಲಿ ಹೇಳ್ತಾ ಇದೆ. ಇವತ್ತು ಅಧ್ಯಕ್ಷರೇ, ಇವತ್ತು ವಿಕಸಿತ ಭಾರತ ಬಗ್ಗೆ ಮಾತಾಡ್ತಾ ಇದ್ದಾರೆ. ನಮ್ಮ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಹೇಳಿದರು, ಇವತ್ತು ವಿದ್ಯಾರ್ಥಿ ಮುಂದಿನ ಪ್ರಜೆ ಅಂತೇಳಿ. ಇವತ್ತು ಒಳ್ಳೆಯ ಭಾರತ ನಿರ್ಮಾಣ ಆಗಬೇಕಾದ್ರೆ ಇವತ್ತು ನಾವು ಒಳ್ಳೆಯ ಶಿಕ್ಷಣವನ್ನು ಕೊಡಬೇಕು. ಆದರೆ ಇವತ್ತು ಅವರಿಗೆ ಮೂಲಭೂತ ಸೌಕರ್ಯವನ್ನು ಕೂಡ ಸರ್ಕಾರಕ್ಕೆ ಕೊಡಲಿಕ್ಕೆ ಆಗ್ತಾ ಇಲ್ಲ. ಈ ಬಜೆಟ್ ಬುಕ್ಕಲ್ಲಿ ನೋಡಿದರೆ ಇವತ್ತು ವಿದ್ಯಾರ್ಥಿಗಳು ಶಿಕ್ಷಣವನ್ನು ಮುಗಿಸಿದ ಮೇಲೆ ಅವ್ರ ಉದ್ಯೋಗದ ಗ್ಯಾರಂಟಿ ಇಲ್ಲ. ಆದರೆ ಲೋನ್ ಕೊಡ್ತೀವಿ ಶಿಕ್ಷಣಕ್ಕನ್ನೋ ಮಾತನ್ನು ಇವತ್ತು ಸರ್ಕಾರ ಹೇಳ್ತಾ ಇದೆ. ಇವತ್ತು ಅವನು ಲೋನ್ ಕೊಟ್ಟು ಲೋನ್ ತಗೊಂಡು ಇವತ್ತು ಶಿಕ್ಷಣವನ್ನು ಮುಗಿಸಿದರೆ ಅವನು ಮುಂದೆ ಜಾಬ್ ಸಿಗದೆ ಹೋದರೆ ಅವನಿಗೆ ರೀಪೇಮೆಂಟ್ ಮಾಡೋಕ್ಕಾಗಲ್ಲ. ಅವನ ಮುಂದೆ ಅವನ ಫ್ಯಾಮಿಲಿ ಕೂಡ ಇವತ್ತು ಲೋನ್ ರೀಪೇಮೆಂಟ್ ಮಾಡೋಕ್ಕಾಗಲ್ಲದೆ ಹ್ಯಾಂಡಿಕ್ಯಾಪ್ ಆಗ್ತಾ ಇದೆ. ಅಧ್ಯಕ್ಷರೇ, ಇದಕ್ಕೆ ಅವರು ಇವತ್ತು ಗ್ಯಾರಂಟಿ, ಇವತ್ತು ಉದ್ಯೋಗದ ಗ್ಯಾರಂಟಿಯನ್ನು ಕೂಡ ಕೊಡಬೇಕು. ಮತ್ತು ಏನು 75% ಗ್ಯಾಪ್ ಇದೆ, 75% ಗ್ಯಾಪ್ ಇದೆ ಮೂಲಭೂತ ಸೌಕರ್ಯಗಳದ್ದು, ಅದಕ್ಕೆ ಏನು ಅನುದಾನ ಕೊಡ್ತೀವೋ ಅನ್ನೋದು ಕೂಡ ಇವತ್ತು ಸರ್ಕಾರ ಸ್ಪಷ್ಟಪಡಿಸಬೇಕಂತೇಳಿ ತಮ್ಮ ಮೂಲಕ ಆಗ್ರಹ ಮಾಡ್ತೀನಿ. ನಮಸ್ಕಾರ. ವೆರಿ ನೈಸ್.